ನಮಸ್ತೆ, ಎಲ್ರಿಗೂ ಲೈಫ್ ವಿತ್ ಪಾಟ್ಸ್ ಆ್ಯಂಡ್ ಪ್ಯಾನ್ಸಿಗೆ ಸ್ವಾಗತ. ಇವತ್ತು ನಮಗೆ ರೇಷನ್ ರೈಸನ್ನು ಬಳಸ್ಕೊಂಡು ಒಳ್ಳೆ ಸಾಫ್ಟ್ ಆಗಿರುವಂಥ ಇಡ್ಲಿನ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿಕೊಂಡ್ರೆ ಒಳ್ಳೆ ಸಾಫ್ಟ್ ಆಗಿರುವಂಥ ಇಡ್ಲಿನ ನಮಗೆ ಸುಲಭವಾಗಿ ರೆಡಿ ಮಾಡ್ಕೊಳ್ಬೋದು. ನಮಗಿನ್ನು ಇಡ್ಲಿ ಹಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕಾಗಿ ನಾನು ರೇಷನ್ ರೈಸನ್ನು ಬಳಸ್ಕೊಳ್ತಾ ಇದ್ದೀನಿ. ಅಂದರೆ ನಾವು ದೋಸೆ, ನೀರು ದೋಸೆ ಎಲ್ಲ ಮಾಡ್ಕೊಳ್ಳಿಕ್ಕೆ ಬಳಸ್ತೀವಿ ನೋಡಿ, ಇದೇ ರೈಸ್. ಇದೇ ರೀತಿ ಮಾರ್ಕೆಟಲ್ಲಿ ಬೆಳ್ತಿಗೆ ಅಕ್ಕಿ ಅಂತ ಸಿಗುತ್ತೆ, ಅದನ್ನು ಕೂಡ ಬಳಸ್ಕೊಳ್ಬೋದು. ಇಲ್ಲಾಂದರೆ ನಿಮಗೆ ಇಡ್ಲಿ ರೈಸ್ ಅಂತ ಸಿಗುತ್ತೆ. ಇಡ್ಲಿ ರೈಸಲ್ಲಿ ಕೂಡ ಹಲವು ವೆರೈಟೀಸ್ ಇದೆ. ಯಾವ ಇಡ್ಲಿ ರೈಸ್ ಆದರೂ ಇದೇ ಮೆಥಡನ್ನು ಫಾಲೋ ಮಾಡಿಕೊಂಡು ನಿಮಗೆ ಸಾಫ್ಟ್ ಆಗಿರುವಂಥ ಇಡ್ಲಿನ ಮಾಡ್ಕೊಳ್ಬೋದು. ನಾನಿಲ್ಲಿ 2 ಕಪ್ನಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 240 ml ಕಪ್ಪಲ್ಲಿ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ನಲ್ಲಿ ಅಳತೆ ಮಾಡ್ತೀರೋ ಅದೇ ಕಪ್ನಲ್ಲಿ ಉದ್ದಿನಬೇಳೆನ ಅಳತೆ ಮಾಡ್ಕೊಳ್ಳಿ. ಇನ್ನು 2 ಕಪ್ ರೈಸಿಗೆ ಅರ್ಧ ಕಪ್ನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಪ್ಲಿಟ್ ಆಗಿರುವಂಥ ಉದ್ದಿನಬೇಳೆ. ನಿಮಗೆ ಬೇಕಾದರೆ ಇಡೀ ಉದ್ದಿನಬೇಳೆನೂ ಕೂಡ ಬಳಸ್ಕೊಳ್ಬೋದು. ಇದನ್ನೆರಡನ್ನು ಕೂಡ ಸಪ್ರೇಟಾಗಿ ನೆನೆ ಹಾಕ್ಕೊಳ್ಳಿ. ಇನ್ನು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಂದ್ರೆ ನೀರು ಕ್ಲಿಯರ್ ಆಗಿರಬೇಕು. ಅಲ್ಲಿವರೆಗೂ ಒಂದು 3-4 ಸಲ ವಾಶ್ ಮಾಡಿ ನೆನೆ ಹಾಕ್ಕೊಳ್ಳಿ. ಇನ್ನು ಇದಕ್ಕೆ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಹಾಗೂ ರೈಸನ್ನು ನೆನೆ ಹಾಕಲಿಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ಕ್ಲೋರಿನ್ ವಾಟರನ್ನು ಬಳಸ್ಕೊಳ್ಬೇಡಿ. ಕ್ಲೋರಿನ್ ವಾಟ್ರಲ್ಲಿ ನೀವು ನೆನೆ ಹಾಕಿ ಹಿಟ್ಟನ್ನು ರುಬ್ಬಿ ಇಟ್ಟರೆ ಅದು ಸರಿಯಾಗಿ ಹಿಟ್ಟು ಉಬ್ಬೋದೂ ಇಲ್ಲ. ಕೆಲವೊಂದು ಸಲ ತುಂಬ ಟೈಮ್ ತಗೊಳುತ್ತೆ. ಇನ್ನು ನೀವು ಕ್ಲೋರಿನ್ ವಾಟರನ್ನು ಬಳಸೋದಾದರೆ ಈಸ್ಟ್ ಅಥವಾ ಬೇಕಿಂಗ್ ಪೌಡರನ್ನು ಬಳಸ್ಕೊಳ್ಬೇಕಾಗತ್ತೆ. ಇನ್ನಿದನ್ನು ಚೆನ್ನಾಗಿ ಒಂದು 3-4 ಸಲ ತೊಳೆದು ಒಳ್ಳೆ ಕ್ಲೀನ್ ಆಗಿರಬೇಕು ನೀರು, ಅಲ್ಲಿವರೆಗೂ ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಳ್ಳಿ. ಇನ್ನು ನಾನು ಉದ್ದಿನಬೇಳೆ ಅರ್ಧ ಕಪ್ ಉದ್ದಿನಬೇಳೆಗೆ 2 ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನಿದನ್ನು ಮುಚ್ಚಿ ಇಟ್ಟು ನೆನೆಲಿಕ್ಕೆ ಬಿಡಿ. ನೀವು ಇಡ್ಲಿ ರೈಸನ್ನು ನೆನೆ ಹಾಕೋದಾದರೆ ಒಂದು 6 ಗಂಟೆನಾದರೂ ನೆನೆ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸಾದಾ ಬೆಳ್ತಿಗೆ ಅಕ್ಕಿನ ಹಾಕ್ಕೊಳ್ತಾ ಇರೋದ್ರಿಂದ ಒಂದು 4 ಗಂಟೆ ನೆನೆ ಹಾಕ್ಕೊಂಡ್ರೆ ಸಾಕು. ಇದು ಸಬ್ಬಕ್ಕಿ, ಸಾಗು ಅಂತ ಹೇಳ್ತಾರೆ. ಸಬ್ಬಕ್ಕಿ ನಾನಿಲ್ಲಿ 1/4 ಕಪ್ನ ಕಪ್ಪಲ್ಲಿ 1 ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಟೇಬಲ್ ಸ್ಪೂನ್ ಆದರೆ 1/4 ಟೇಬಲ್ ಸ್ಪೂನು, ಟೀ ಸ್ಪೂನ್ ಆದರೆ ಅಂದರೆ ಚಿಕ್ಕ ಸ್ಪೂನ್ ಆದರೆ 4 ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಇನ್ನಿದನ್ನು ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಳ್ಳಿ. ನಾನು ಇದನ್ನು ಹಾಕಿದ ಅದೇ ಕಪ್ನಲ್ಲಿ 2 ಕಪ್ನಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮೆಷರ್ಮೆಂಟ್ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಇದನ್ನೇ ಫಾಲೋ ಮಾಡ್ಕೊಂಡು ಮಾಡಿದರೆ ಒಳ್ಳೆ ಸಾಫ್ಟ್ ಆಗಿರುವಂಥ ಇಡ್ಲಿ ನಿಮಗೆ ಸಿಗುತ್ತೆ. ಇನ್ನು ಇದನ್ನು ಕೂಡ ಮುಚ್ಚಿಟ್ಟು ನೆನೆಲಿಕ್ಕೆ ಬಿಡೋಣ. ಸಬ್ಬಕ್ಕಿನ ಅರ್ಧ ಗಂಟೆ ಮೊದಲೇ ನೆನೆ ಹಾಕಿದರೂ ಸಾಕು, ಇಲ್ಲಾಂದರೆ ಈ ರೀತಿ 4 ಗಂಟೆ ನೆನೆ ಹಾಕಿದರೂ ಏನಾಗಲ್ಲ. ನಿಮಗೆ ಈ ಸಬ್ಬಕ್ಕಿ ಬದಲಾಗಿ ಮೆಂತೆಕಾಳನ್ನು ಕೂಡ ಹಾಕ್ಕೊಳ್ಬೋದು. ಮೆಂತೆಕಾಳು ಹಾಕೋದಾದರೆ ಒಂದು 2 ಟೀ ಸ್ಪೂನಷ್ಟು ಹಾಕಿದರೆ ಸಾಕು. ಮೆಂತೆಕಾಳನ್ನು ಸೇರಿಸಿದ್ರೆ ಇಡ್ಲಿಯ ಕಲರ್ ಸ್ವಲ್ಪ ಡಿಮ್ ಆಗುತ್ತೆ ಅಷ್ಟೇ, ಒಳ್ಳೆ ಸಾಫ್ಟಾಗಿಯೇ ಇಡ್ಲಿ ಆಗುತ್ತೆ. ಈಗ ಒಂದು 4 ಗಂಟೆ ಕಳೆದಿದೆ, ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ಈ ನೀರನ್ನು ಬಿಸಾಡದೆ ಸೋಸಿ ತೆಗೆದಿಟ್ಕೊಳ್ಳಿ. ನಮಗೆ ಅಕ್ಕಿ ಹಾಗೂ ಉದ್ದಿನಬೇಳೆನ ಇದೇ ನೀರಲ್ಲಿ ರುಬ್ಕೊಳ್ಬೇಕು. ನಾವೀಗ ವಡೆ ಎಲ್ಲ ಮಾಡ್ಕೊಳ್ಳುವಾಗ ಉದ್ದಿನಬೇಳೆನ ನೆನೆ ಹಾಕ್ತೀವಿ, ಆದರೆ ನೀರನ್ನು ನಾವು ಬಳಸ್ಕೊಳ್ಳಲ್ಲ, ಸ್ವಲ್ಪ ನೀರನ್ನು ಮಾತ್ರ ಬಳಸ್ತೀವಿ. ಆ ಉಳಿದ ನೀರನ್ನು ಗಿಡಕ್ಕೆ ಹಾಕಿದರೆ ಗಿಡಕ್ಕೆ ಪ್ರೋಟೀನ್ ಅಂಶ ಸಿಗುತ್ತೆ. ಯಾಕಂದರೆ ಉದ್ದಿನಬೇಳೆಯಲ್ಲಿ ಜಾಸ್ತಿ ಪ್ರೋಟೀನ್ ಅಂಶ ಇದೆ. ನಮಗಿನ್ನು ಈ ರೈಸನ್ನು ಒಂದು ಸಲ ವಾಶ್ ಮಾಡಿ ಈ ನೀರನ್ನು ಬಿಸಾಡ್ಕೊಳ್ಳೋಣ. ನಾವು ರೈಸನ್ನು ನೆನೆ ಹಾಕಿದ ಮೇಲೆ ಈ ರೀತಿ ವಾಶ್ ಮಾಡ್ಕೊಳ್ಳುವಾಗ ರೈಸನ್ನು 2-3 ಸಲ ಕೈಯಿಂದ ತಿಕ್ಕಿ ವಾಶ್ ಮಾಡ್ಕೊಳ್ಬಾರ್ದು. ಒಂದು ಸಲ ನಿಧಾನಕ್ಕೆ ವಾಶ್ ಮಾಡಿ ಆ ನೀರನ್ನು ಚೆಲ್ಲಿದರೆ ಸಾಕಾಗತ್ತೆ. ಇನ್ನು ಅಕ್ಕಿ ರುಬ್ಕೊಳ್ಳೋ ಮೊದಲು ನಮಗೆ ಅವಲಕ್ಕಿ ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿಯನ್ನು ನೆನೆ ಹಾಕ್ಕೊಳ್ಬೇಕು. 2 ಕಪ್ ರೈಸಿಗೆ ಅರ್ಧ ಕಪ್ನಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಒಂದು ಸಲ ಚೆನ್ನಾಗಿ ವಾಶ್ ಮಾಡಿ ನೆನೆ ಹಾಕ್ಕೊಳ್ಳಿ. ಈ ಅವಲಕ್ಕಿ ಬದಲಾಗಿ ನಿಮಗೆ ಸ್ವಲ್ಪ ಬೇಯಿಸಿದ ಅನ್ನನ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ 1/4 ಕಪ್ನ ಕಪ್ಪಲ್ಲಿ ಒಂದು 3/4 ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಮಗೆ ಈ ಉದ್ದಿನಬೇಳೆಯಲ್ಲಿ ಇರೋ ಜಾಸ್ತಿ ನೀರನ್ನು ನಮಗೆ ತೆಗೆದಿಟ್ಕೊಳ್ಳೋಣ. 2 ಕಪ್ ನೀರು ಹಾಕಿದ್ದೀವಿ, ಅದರಲ್ಲಿ 1 ಕಪ್ನಷ್ಟು ನೀರು ಉಳಿದಿದೆ. ಇನ್ನು ನಮಗೆ ಉದ್ದಿನಬೇಳೆನ ರುಬ್ಕೊಳ್ಳೋಣ. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಗ್ರೈಂಡರಲ್ಲಿ ಕೂಡ ರುಬ್ಕೊಳ್ಬೋದು.
ಇನ್ನು ಇದಕ್ಕೆ ಉದ್ದಿನಬೇಳೆ ನೆನೆ ಹಾಕಿರುವಂಥ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಮೊದಲು ಸೇರಿಸಿ ಒಂದು ಸಲ ಇದನ್ನು ತಿರುಗಿಸಿ ತೆಗೀರಿ. ಈ ಮುಚ್ಚಳದಲ್ಲಿ ಹಾಗೂ ಈ ಮಿಕ್ಸಿ ಜಾರ್ನ ಬದಿಯಲ್ಲಿ ಇರುವಂಥ ಉದ್ದಿನಬೇಳೆಯನ್ನು ಕೈಯಿಂದ ಅಥವಾ ಸ್ಪೂನಿಂದ ಈ ರೀತಿ ಒಟ್ಟು ಸೇರಿಸಿ ಪುನಃ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಒಳ್ಳೆ ಫೈನ್ ಆಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪೇಸ್ಟ್ ಮಾಡಿ ತೆಗೀರಿ. ಉದ್ದಿನಬೇಳೆ ಹಿಟ್ಟನ್ನು ಸ್ವಲ್ಪ ತೆಗೆದು ಈ ರೀತಿ ನೀರಿಗೆ ಹಾಕಿದರೆ ಉದ್ದಿನಬೇಳೆ ಹಿಟ್ಟು ಈ ರೀತಿ ಮೇಲ್ಗಡೆನೇ ನಿಲ್ಲಬೇಕು. ನೋಡಿ, ಕೆಳಗಡೆ ಹೋಗಲ್ಲ, ಅದು ಈ ರೀತಿ ನಿಲ್ಲಬೇಕು. ನೋಡಿ, ಈ ರೀತಿ ನಮಗೆ ಕೈಯಲ್ಲಿ ಅಥವಾ ಸ್ಪೂನಲ್ಲಿ ತೆಗಿಲಿಕ್ಕೆ ಸಿಗಬೇಕು. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಈ ರೀತಿ ನೀವು ಉದ್ದಿನಬೇಳೆಯನ್ನು ರುಬ್ಬಿ ತೆಗೆದ್ರೆ ಖಂಡಿತ ಇಡ್ಲಿ ಕರೆಕ್ಟಾಗಿ ಆಗುತ್ತೆ. ತುಂಬ ನೀರಾಗಿ ಉದ್ದಿನಬೇಳೆನ ರುಬ್ಬೋ ಬದಲು ಈ ರೀತಿ ಗಟ್ಟಿಯಾಗಿ ರುಬ್ಕೊಳ್ಳಿ. ಇನ್ನಿದನ್ನು ನಮಗೆ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇನ್ನು ನಮಗೆ ಅಕ್ಕಿಯನ್ನು ರುಬ್ಕೊಳ್ಬೇಕು. ಇದೇ ಮಿಕ್ಸಿ ಜಾರ್ಗೆ ಅರ್ಧದಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸಲಕ್ಕೆ ರುಬ್ಬೋಕ್ಕಾಗಲ್ಲ, ಗ್ರೈಂಡರಲ್ಲಾದರೆ ಒಂದೇ ಸಲಕ್ಕೆ ರುಬ್ಕೊಳ್ಬೋದು. ಒಂದೆರಡು ಬ್ಯಾಚಸ್ ಆಗಿ ರುಬ್ಬಿ ತಗೊಳ್ಳಿ. ಇನ್ನು ಉದ್ದಿನಬೇಳೆ ನೆನೆ ಹಾಕಿರೋ ಅದೇ ನೀರನ್ನು ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಕೂಡ ಒಂದು ಸಲ ಈ ರೀತಿ ಬ್ಲೆಂಡ್ ಮಾಡಿ ತೆಗೀರಿ. ಇನ್ನು ಅದರ ಮುಚ್ಚಳದಲ್ಲಿ ಹಾಗೂ ಮೇಲ್ಗಡೆ ಎಲ್ಲ ಇರೋ ಅಕ್ಕಿಯನ್ನು ಕೈಯಿಂದ ಅಥವಾ ಸ್ಪೂನಿಂದ ಒಟ್ಟು ಸೇರಿಸಿ ಪುನಃ ಸ್ವಲ್ಪ ಉದ್ದಿನಬೇಳೆ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿ ತೆಗೀರಿ. ನೀವು ಇಡ್ಲಿಗೆ ಮಾತ್ರ ಮಾಡ್ಕೊಳ್ಳೋದಾದರೆ ಸ್ವಲ್ಪ ತರಿಯಾಗಿ ರುಬ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗಾಗುತ್ತೆ. ದೋಸೆನೂ ಮಾಡ್ಕೊಳ್ಬೇಕು ಅಂತ ಇದ್ದರೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಉಳಿದಿರೋ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಅದೇ ರೀತಿ ನೆನೆ ಹಾಕಿರೋ ಅವಲಕ್ಕಿ ನೀರೆಲ್ಲ ಇಳ್ಕೊಂಡು ಗಟ್ಟಿಯಾಗಿದೆ. ಇನ್ನು ಸಬ್ಬಕ್ಕಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಬ್ಬಕ್ಕಿಯನ್ನು ನೆನೆ ಹಾಕಿರೋ ನೀರನ್ನು ಬಿಸಾಡ್ತಾ ಇಲ್ಲ, ಇದನ್ನು ಇದಕ್ಕೆ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಸೆಕೆ ಜಾಸ್ತಿ ಇರೋ ಕಡೆ ಆದರೆ ಅಕ್ಕಿ ರುಬ್ಕೊಳ್ಳುವಾಗ ಉಪ್ಪನ್ನು ಸೇರಿಸ್ಕೊಳ್ಬೋದು. ಚಳಿ ಜಾಸ್ತಿ ಇರೋ ಕಡೆ ನೀವು ಉಪ್ಪನ್ನು ಸೇರಿಸಿ ರುಬ್ಬಿದರೆ ಹಿಟ್ಟು ಉಬ್ಬೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಈ ಹಿಟ್ಟನ್ನು ಈ ಪಾತ್ರೆಗೆ ಸೇರಿಸ್ಕೊಳ್ಳಿ. ನಾವು ಉದ್ದಿನಬೇಳೆಯಿಂದ ತೆಗೆದಿರುವಂಥ 1 ಕಪ್ ನೀರಿನಲ್ಲಿ ಇನ್ನು ಸ್ವಲ್ಪ ನೀರು ಮಾತ್ರ ಇದೆ. ನೋಡಿ, ಇಷ್ಟು ನೀರು ಮಾತ್ರ ಇದೆ. ಇದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನಷ್ಟು ನೀರು ಹೆಚ್ಚು ಕಮ್ಮಿ ಆಗ್ಬೋದು. ಮತ್ತು ನಾವು ಹಿಟ್ಟನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತೀವಿ ನೋಡಿ, ಆವಾಗ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದಲೇ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಕೈಯಲ್ಲಿರೋ ಆ ಒಳ್ಳೆ ಬ್ಯಾಕ್ಟೀರಿಯಾ ಹಿಟ್ಟು ಚೆನ್ನಾಗಿ ಉಬ್ಬಲಿಕ್ಕೆ ಸಹಾಯ ಮಾಡುತ್ತೆ. ಮಿಕ್ಸಿ ಜಾರ್ಗೆ ಸೇರಿಸಿದ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮುಚ್ಚಳವನ್ನು ಟೈಟಾಗಿ ಮುಚ್ಕೊಳ್ಬೇಡಿ, ಈ ರೀತಿ ಸ್ವಲ್ಪ ಲೂಸಾಗಿ ಮುಚ್ಚಿಟ್ಕೊಳ್ಳಿ. ಹಿಟ್ಟು ಉಬ್ಬೋದು ವೆದರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಳಿ ಜಾಸ್ತಿ ಇದ್ದರೆ ಸ್ವಲ್ಪ ಲೇಟ್ ಆಗ್ಬೋದು. ಅದೇ ಬಿಸಿ ಜಾಸ್ತಿ ಇರೋ ಕಡೆ ಆದರೆ ಬೇಗ ಹಿಟ್ಟು ಉಬ್ಕೊಳ್ಳುತ್ತೆ. ಈಗ ಒಂದು 10 ಗಂಟೆ ಕಳೆದಿದೆ. ಹಿಟ್ಟು ಚೆನ್ನಾಗಿ ಉಬ್ಬಿದೆ. ಈ ಹಿಟ್ಟಿನ ಮೇಲ್ಗಡೆ ನಿಮಗೆ ಕಾಣಿಸ್ಬೋದು ಗುಳ್ಳೆ ರೀತಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ ತುಂಬಿಕೊಂಡಿದೆ. ಇನ್ನಿದನ್ನು ಒಂದು ಸಲ ಮಿಕ್ಸ್ ಮಾಡಿ. ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ಬೇಡಿ, ಇಡ್ಲಿ ತುಂಬ ಗಟ್ಟಿ ಆಗುತ್ತೆ ತುಂಬ ಹೊತ್ತು ಮಿಕ್ಸ್ ಮಾಡಿದರೆ. ಇನ್ನು ನಮಗೆ ಇಡ್ಲಿನ ಮಾಡ್ಕೊಳ್ಳಿಕ್ಕೆ ಇಡ್ಲಿ ಪಾಟಿಗೆ ನೀರನ್ನು ಹಾಕಿ ಇದು ಕುದಿಲಿಕ್ಕೆ ಬಿಡಬೇಕು. ಕುದಿ ಬಂದಮೇಲೆ ಮಾತ್ರ ಇಡ್ಲಿ ಹಿಟ್ಟನ್ನು ಹಾಕಿದ ತಟ್ಟೆನ ಇಟ್ಕೊಳ್ಳಿ. ಐ ಫ್ಲೇಮ್ನಲ್ಲೇ ಬೆಂಕಿನ ಇಟ್ಟು ಇದನ್ನು ಕುದಿಲಿಕ್ಕೆ ಬಿಡಿ. ಇನ್ನು ನಮಗೆ ತಟ್ಟೆಗೆ ಎಣ್ಣೆನ ಹಚ್ಕೊಳ್ಳೋಣ. ಯಾವ ಎಣ್ಣೆನೂ ಆಗುತ್ತೆ. ನಾನಿಲ್ಲಿ ತೆಂಗಿನ ಎಣ್ಣೆನ ಬಳಸ್ಕೊಳ್ತಾ ಇದ್ದೀನಿ. ಟ್ರೆಡಿಷನಲ್ ಆಗಿ ಎಳ್ಳೆಣ್ಣೆನ ಬಳಸ್ಕೊಳ್ತಾರೆ. ಇಡ್ಲಿ ಹಿಟ್ಟನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕಿಡಿ. ಈಗ ಇಲ್ಲಿ ಇಡ್ಲಿ ಪಾಟಲ್ಲಿ ನೀರು ಕುದೀತಾ ಇದೆ. ಇನ್ನು ಇದನ್ನು ಸ್ವಲ್ಪ ಲೋ ಫ್ಲೇಮಿಗೆ ಇಟ್ಟು ನಮಗೆ ಇಡ್ಲಿ ತಟ್ಟೆನ ಇಟ್ಟು ಬೇಯಿಸ್ಕೊಳ್ಳೋಣ. ಒಂದು 10 ರಿಂದ 12 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲಿ ಇದನ್ನು ಬೇಯಿಸಿ ತೆಗಿರಿ. ಈಗ ಒಂದು 10 ನಿಮಿಷ ಕಳೆದಿದೆ. ನಾನು ಮುಚ್ಚಳವನ್ನು ತೆಗಿತಾ ಇದ್ದೀನಿ. ಇಡ್ಲಿ ಚೆನ್ನಾಗೇ ಬೆಂದಿದೆ. ನಾನು ಬೆಂಕಿನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನು ನಮಗೆ ತಣ್ಣಗಾಗ್ಲಿಕ್ಕೆ ಇಡಬೇಕು. ನಮಗಿನ್ನು ಈ ಇಡ್ಲಿ ತಟ್ಟೆ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಳ್ಳೋಣ. ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿ ಚೆನ್ನಾಗಿ ಹಿಂಡಿ ಇದರ ಮೇಲೆ ಹಾಕಿ. ಇಲ್ಲಾಂದರೆ ಇಡ್ಲಿ ತುಂಬ ಡ್ರೈ ಆಗುತ್ತೆ, ಎಬ್ಬಿಸ್ಲಿಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ. ನಾನು ಇಡ್ಲಿನ ತಟ್ಟೆಯಿಂದ ಎಬ್ಬಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸ್ಪೂನ್ ಅಥವಾ ನೈಫನ್ನು ಬಳಸ್ಕೊಂಡು ಇಡ್ಲಿನ ಎಬ್ಬಿಸ್ಕೊಳ್ಳಿ. ನೋಡಿ, ಸ್ವಲ್ಪನೂ ಇಡ್ಲಿ ತಟ್ಟೆಯಲ್ಲಿ ಅಂಟ್ಕೊಳ್ಳಿಲ್ಲ.
ಹೀಗೆ ರೇಷನ್ ರೈಸಲ್ಲಿ ಒಳ್ಳೆ ಪರ್ಫೆಕ್ಟ್ ಆಗಿರುವಂಥ ಇಡ್ಲಿನ ನಮಗೆ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅವರು ಇಡ್ಲಿನ ಕಟ್ ಮಾಡೋದು ನೀವು ಗಮನಿಸಿರ್ಬೋದು. ಎರಡು ಬೆರಳಲ್ಲಿ ಅವರು ಇಡ್ಲಿಯನ್ನು ಕಟ್ ಮಾಡ್ತಾರೆ. ಅಂದರೆ ಆ 2 ಬೆರಳಲ್ಲಿ ಆ ಇಡ್ಲಿ ಕಟ್ಟಾದರೆ ಒಳ್ಳೆ ಪರ್ಫೆಕ್ಟಾಗಿ ಇಡ್ಲಿ ಆಗಿದೆ ಅಂತ ಲೆಕ್ಕ. ಇನ್ನು ಈ ಇಡ್ಲಿಯನ್ನು ನಿಮಗೆ ಯಾವ ಕರಿ ಜೊತೆ ಅಥವಾ ಚಟ್ನಿ ಜೊತೆ ಬೇಕಾದರೂ ಸರ್ವ್ ಮಾಡ್ಕೊಳ್ಬೋದು. ಹಾಗಾದರೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ತಿಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ರೆಸಿಪಿಯಾಗಿ ಭೇಟಿಯಾಗ್ತೀನಿ. ಧನ್ಯವಾದಗಳು.